ಈಗ ನಮ್ಮ ಸರ್ಕಾರ ಹೋಗಿ ಎಷ್ಟು ದಿನ ಆಯಿತು? ಈಗ ಅಧಿಕಾರದಲ್ಲಿರೋರು ಯಾರು? 3 ವರ್ಷಗಳಿಂದ ಯಾರು ಅಧಿಕಾರದಲ್ಲಿದ್ದಾರೆ? ನಾವಿದ್ದಾಗ 5 ವರ್ಷ ವಿರೋಧ ಪಕ್ಷದಲ್ಲಿದ್ದವ್ರು ಯಾರು? ಹಾಗೆ ಹಾಕಿ ಇವೆಲ್ಲ ರೈಸ್ ಮಾಡಲಿಲ್ಲ, ಕಡುಬು ಸಿಕ್ಕಾಕೊಂಡಿದ್ರ ಬಾಯಿಗೆ. ಈಗ ನಾವು ಇವ್ರ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡಕ್ಕೆ ಶುರು ಮಾಡಿದ ಮೇಲೆ ನಾವು ಹಿಂದಿನ ಸರ್ಕಾರದಲ್ಲಿ ಹಂಗೆ ನಡೆದಿತ್ತು ಹಿಂಗೆ ನಡೆದಿತ್ತು ಅಂತಂದರೆ ನಾನು ಅದಕ್ಕೆ ಹೇಳಿದೆ, 2006 ಇವತ್ತಿನವರಿಗೆ 2000 ಸಮ್ಮಿಶ್ರ ಸರ್ಕಾರ ಇತ್ತು, ಯಡಿಯೂರಪ್ಪ ಕುಮಾರಸ್ವಾಮಿದು. ಆಮೇಲೆ 5 ವರ್ಷ ಇದ್ದರು, ಆಮೇಲೆ ಈಗ 3 ವರ್ಷ ಇದ್ದಾರೆ. ನಾವು 5 ವರ್ಷ ಇದ್ದೀವಿ. 16 ವರ್ಷಗಳಲ್ಲಿ 16 ವರ್ಷದ್ದು ತನಿಖೆ ಮಾಡಿಸಿ, ಯಾಕೆ ಭಯ ನಿಮಗೆ? 16 ಇಯರ್ಸ್ದು ತನಿಖೆ ಮಾಡಿಸ್ರಿ, ನಮ್ಮ ಕಾಲದ್ದು ಸೇರಿ. ಸುಮ್ಮನೆ ಜನಗಳಿಗೆ ಜನಗಳ ಅಟೆನ್ಷನ್ನ ಬೇರೆ ಕಡೆ ತಿರುಗಿಸ್ಲಿಕ್ಕೋಸ್ಕರವಾಗಿ ಈ ರೀತಿಯಾದಂಥ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ನಾನು ಅಸೆಂಬ್ಲಿನಲ್ಲಿ ಹೇಳಿದೆ, ನೋಡಪ್ಪ ಬಸವರಾಜ ಬೊಮ್ಮಾಯಿ ಅವರೇ, ನಿಮ್ಮ ಸರ್ಕಾರ ಇದೆ, ತನಿಖೆ ಮಾಡಿಸ್ರಿ, ಒಂದು ನ್ಯಾಯಾಂಗ ಇದನ್ನು ಮಾಡಿ, ಕಾನ್ಸ್ಟಿಟ್ಯೂಟ್ ಮಾಡಿ, ಜುಡಿಷಿಯಲ್ ಕಮಿಷನ್. ಹಾಂ, 16 ವರ್ಷದ್ದು ತನಿಖೆ ಮಾಡಿಸ್ರಿ, ಅದಕ್ಕೆ ಉತ್ತರ ಇಲ್ಲ. ಗೊತ್ತಾಯ್ತಾ? ಅದಕ್ಕೆ ನಾನು ACB ಹೆಚ್ಚು ಪವರ್ಸ್ ಕೊಟ್ಟಿದ್ದೆ, ನಿಜ ಆಯ್ತಪ್ಪ. ನೀವು ನಾವು ಅಧಿಕಾರಕ್ಕೆ ಬಂದೆ 24 ಗಂಟೆಯಲ್ಲಿ ಲೋಕಾಯುಕ್ತ ಇದನ್ನು ACB ರದ್ದು ಮಾಡ್ತೀವಿ, ಯಾಕೆ ಮಾಡಲಿಲ್ಲ? ಯಾಕ್ರಿ ಮಾಡಲಿಲ್ಲ? ಸುಮ್ಮನೆ ಏನೋ ಮಾತಾಡ್ತಾರೆ, ಮಾತಾಡಬೇಕು ಮಾತಾಡ್ತಾರೆ. ಈಗ ಸಿಕ್ಕಾಕೊಂಡಿದ್ದಾರಲ್ಲ, ಭ್ರಷ್ಟಾಚಾರ ಮಾಡಿ ಸಿಕ್ಕಾಕೊಂಡಿದ್ದಾರಲ್ಲ, ಅದಕ್ಕೆ ಇವನ್ನೆಲ್ಲ ಹೇಳೋದು ಆ ಮುಚ್ಚಿಕೊಳ್ಳೋಕ್ಕೆ, ಭ್ರಷ್ಟಾಚಾರ ಮುಚ್ಚಿಕೊಳ್ಳಿಕ್ಕೆ. ಏನು ಮಾಡಲಿಕ್ಕೆ? ಮುಚ್ಚಿಕೊಳ್ಳಿಕ್ಕೆ.